Dear students, Mangalore University 6th semester BCom students are supposed to study a subject called Financial Accounting 6. Unit 4 of this subject is Alteration of Share Capital and Internal Reconstruction. In this video, I am going to solve two simple problems on internal reconstruction. Problem 1. Balance sheet of ABC company stood as follows on 31st March 2021. You can see shares of rupees 100 each, creditors and debentures. And the list of assets over here. P&L account and goodwill have huge value of 11,70,000 put together. Now the company is to be reconstructed as follows. Shares of rupees 100 each to be reduced to an equal number of fully paid shares of rupees 40 each. So 100 rupees share must be reduced to 40 rupees each per share. So you can see 19,000 shares are there. 100 rupees each is there in the balance sheet. Now they are supposed to be reduced to 40 rupees. So what will be the journal entry? Old share capital account debtor to new share capital to capital reduction. Old share capital account debtor 19,000 into 100, whatever was there in the balance sheet, to new share capital 19,000 into 40, the value mentioned in the adjustment, and to capital reduction 100 rupees minus 40 rupees is 60 rupees. This is the benefit that we have got. Now 100 rupees share has reduced to 40 rupees. So 60 rupees is the benefit. The liabilities has been reduced by 60 rupees. So that will be transferred to capital reduction account. 19,000 into 60 rupees. So 19,000 into 100 anadu balance sheet alitu. 19,000 into 40 adjustmental 40 rupees ke reduce maadi anta helidara. So adana into new equity share capital anta karithira. And idana neevu hosa balance sheet alli torustira, reconstructed balance sheet alli. And capital reduction account ge 60 rupees na transfer maadthira. Andre 100 minus 40 60 rupees. Or 19 lakhs minus 7,60,000, 11,40,000 na neevu capital reduction account ge transfer maadthira. Next, debenture holders ke you are issuing 1000 new equity shares. To issue 1000 new shares of rupees 40 each as fully paid up to debenture holders in full settlement. So you are issuing 1000 shares of 40 rupees each to debenture holders in full settlement. So debentures yeshtiradu 1 lakh rupees. So e debentures of 1 lakh rupees ke you are going to give new shares of 40 rupees each, 1000 shares. So now before you give them equity shares, first you have to transfer the debentures to debenture holders account. Debenture holders under arrow Mr. A, Mr. B, Mr. C, like that. You go on transferring it to people who hold them. So it's like debentures are transferred to debenture holders. Debentures on the liability side, whatever debentures account that you have will be transferred to debenture holders, like Mr. A's account, Mr. B's account. So like that personal account you transfer maartira, which is 1 lakh rupees balance sheet amount being debentures transferred to debenture holders. Aamele payment maartira debenture holders account debtor to equity share capital account. So second adjustmental kodidare to issue shares 1000 shares of 40 rupees each. Neevu nimma study material refer maadabahudu question na side by side odkolokke. So 1000 shares of rupees 40 each. So equity shares are given to the debenture holders. So 1 lakh badlige you are giving only 40,000 worth rupees. Rupees 40,000 worth equity shares. So remaining 60,000 will be transferred to capital reduction. So capital reduction account nalli neevu yenen benefit aagthayidyo, liabilities reduce aagli athwa assets jaasti aagi yav riti benefits aagthayidyo adnella neevu capital reduction account ge transfer maartta hogtira. Okay, so debenture holders ke naavu 1 lakh kodo place alli 40,000 rupayidu equity shares kodidivi. So remaining 60,000 will be shown on the credit side of capital reduction account, that is to capital reduction and the transfer maartta hogtira. Then third adjustment says the amount available is to be utilized to write off goodwill, P&L account and balance in writing down the value of machinery. So yen amount available irutho to capital reduction anta yenen amount available irutho, so e hana na neevu total amount na utilize maartira P&L account, goodwill, asset side alli iruvantaha accumulated losses, goodwill and overvalued assets nana write off maadodike. So illi neevu nodabodu 2 capital reduction 11,40,000 itu, illi 2 capital reduction 60,000 ide. So idu eradu nu add maadi capital reduction account data eradu amount nu add maadidre 12 lakhs agutte. So ee 12 lakhs nalli neevu 2 P&L account balance sheet to asset side 9,70,000 ide, 2 goodwill again balance sheet asset side 2 lakhs ide. So idu eradu nu write off maarkondu remaining mikkiro balance nalli neevu machinery value na write off maartira. So machinery balance sheet nalli nodidre it is 2,60,000.
ಓಕೆ ಬಟ್ ಅವ್ರೇನು ಹೇಳಿರೋದು ಅಮೌಂಟ್ ಅವೈಲೇಬಲ್ ಇನ್ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಎಷ್ಟು ಅಮೌಂಟ್ ಅವೈಲೇಬಲ್ ಇರುತ್ತೋ ಅದನ್ನು ನೀವು ಗುಡ್ ವಿಲ್ ಆ್ಯಂಡ್ ಪಿ ಆ್ಯಂಡ್ ಎಲ್ ಅಕೌಂಟ್ಗೆ ರೈಟ್ ಆಫ್ ಮಾಡಿ ಬ್ಯಾಲೆನ್ಸ್ ಏನಿರುತ್ತೆ ಅದನ್ನು ನೀವು ವ್ಯಾಲ್ಯೂ ಆಫ್ ಮೆಷಿನರಿನ ರೈಟ್ ಡೌನ್ ಮಾಡಿ ಅಂತ ಸೊ ಹಿಯರ್ ಯು ಕ್ಯಾನ್ ಸಿ 12 lakhs ಇದೆ ನಮ್ಮ ಹತ್ರ 9 lakh 70 ಪಿ ಆ್ಯಂಡ್ ಎಲ್ ಅಕೌಂಟ್ಗೆ ಹೋಗುತ್ತೆ ಪಿ ಆ್ಯಂಡ್ ಎಲ್ ಅಕೌಂಟ್ ರೈಟ್ ಆಫ್ ಮಾಡೋಕ್ಕೆ ಅಂದರೆ ತೆಗ್ದಾಕೋಕ್ಕೆ ಬ್ಯಾಲೆನ್ಸ್ ಶೀಟಿಂದ ಆ್ಯಂಡ್ 2 lakh rupees goodwillನ ತೆಗ್ದಾಕ್ತೀರಾ ಬ್ಯಾಲೆನ್ಸ್ ಶೀಟಿಂದ ಸೊ ರಿಮೈನಿಂಗ್ ಅಂದರೆ 12 lakh minus 9 lakh 70 minus 2 lakhs ತೆಗೆದ್ರೆ ಯು ವಿಲ್ ಬಿ ಗೆಟಿಂಗ್ 30,000 ದಟ್ ಈಸ್ 12 lakhs minus 11 lakh 70 11 lakh 70 ಹೆಂಗೆ ಬಂತು 9 lakh 70 plus 2 lakhs ಪುಟ್ ಟುಗೆದರ್ 11 lakh 70 ಸೊ 12 lakh minus 11 lakh 70 ಯು ವಿಲ್ ಗೆಟ್ 30,000 ಸೊ ಬೀಯಿಂಗ್ ಯುಟಿಲೈಸೇಷನ್ ಆಫ್ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಬ್ಯಾಲೆನ್ಸ್ ಟು ರೈಟ್ ಆಫ್ ಪಿ ಆ್ಯಂಡ್ ಎಲ್ ಅಕೌಂಟ್ ಗುಡ್ ವಿಲ್ ಆ್ಯಂಡ್ ಮೆಷಿನರಿ ಬ್ಯಾಲೆನ್ಸ್ ಶೀಟಿಂದ ಪಿ ಆ್ಯಂಡ್ ಎಲ್ ಅಕೌಂಟ್ ಗುಡ್ ವಿಲ್ನ ತೆಗ್ದಾಕಿ ಮೆಷಿನರಿನಲ್ಲಿ 2 lakh 60 ಇದೆ ಅದರಲ್ಲಿ 30,000 ಸಬ್ಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ ನಾವು ಉಪಯೋಗಿಸಿದ್ದೀವಿ ಈ 30,000 ಎಲ್ಲಿಂದ ಬಂತು 12 lakh minus 9 lakh 70 minus 2 lakhs ಸೊ ಬ್ಯಾಲೆನ್ಸ್ ಅಮೌಂಟ್ ಕ್ಯಾಪಿಟಲ್ ರಿಡಕ್ಷನಲ್ಲಿ ಏನಿರುತ್ತೆ ಅದನ್ನ ಮೆಷಿನರಿ ರೈಟ್ ಆಫ್ ಮಾಡೋಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ರೈಟ್ ಡೌನ್ ಮಾಡೋಕ್ಕೆ ಸೊ ವಿ ಆರ್ ಡನ್ ವಿತ್ ದ ಜರ್ನಲ್ ಎಂಟ್ರೀಸ್ ನಾವು ಸೊ ಯು ಆರ್ ಆಸ್ ಟು ಪಾಸ್ ಜರ್ನಲ್ ಎಂಟ್ರೀಸ್ ಪ್ರಿಪೇರ್ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಆ್ಯಂಡ್ ಪ್ರಿಪೇರ್ ರಿಕನ್ಸ್ಟ್ರಕ್ಟೆಡ್ ಬ್ಯಾಲೆನ್ಸ್ ಶೀಟ್ ಸೊ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಹೇಗೆ ಮಾಡ್ತೀರಾ ನೋಡೋಣ ಸೊ ಹ್ಯಾವ್ ಅ ಲುಕ್ ಫಸ್ಟ್ ಎಂಟ್ರಿನಲ್ಲಿ ನೀವು 2 capital ರಿಡಕ್ಷನ್ ಆಗಿದೆ ಸೊ ನಿಮ್ಮ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟಲ್ಲಿ ಕ್ರೆಡಿಟ್ ಸೈಡಲ್ಲಿ ಬೈ ಓಲ್ಡ್ ಇಕ್ವಿಟಿ ಶೇರ್ ಕ್ಯಾಪಿಟಲ್ ಅಂತ ಹಾಕ್ತೀರಾ ಸೆಕೆಂಡ್ ಎಂಟ್ರಿನಲ್ಲಿ ಕ್ಯಾಪಿಟಲ್ ರಿಡಕ್ಷನ್ ಇಲ್ಲ ಥರ್ಡ್ ಎಂಟ್ರಿನಲ್ಲಿ ಅಗೇನ್ 2 capital ರಿಡಕ್ಷನ್ ಇದೆ ಸೊ ಬೈ ಡಿಬೆಂಚರ್ ಹೋಲ್ಡರ್ಸ್ ಅಂತ ಬರೀತೀರಾ ಓಕೆ ಸೊ ಹ್ಯಾವ್ ಅ ಲುಕ್ ಬೈ ಓಲ್ಡ್ ಇಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್ 11 lakh 40,000 ಇದು ನಿಮ್ಮ ಫಸ್ಟ್ ಎಂಟ್ರಿಯಿಂದ ಬಂತು ಬೈ ಡಿಬೆಂಚರ್ ಹೋಲ್ಡರ್ಸ್ 60,000 ಥರ್ಡ್ ಎಂಟ್ರಿಯಿಂದ ಬಂತು ಸೊ ಯು ಕ್ಯಾನ್ ಜಸ್ಟ್ ಸಿ ಬೈ ಓಲ್ಡ್ ಈಕ್ವಿಟಿ ಶೇರ್ ಕ್ಯಾಪಿಟಲ್ 11 lakh 40 ಈ ಹಣ ಮಾತ್ರ ಬದಿಲಿಕ್ಕೆ 2 capital ರಿಡಕ್ಷನ್ ಅಂತ ಏನು ಬಂದಿದೆ 11 lakh 40 ಅಷ್ಟು ಮಾತ್ರ ಸೊ ಬೈ ಓಲ್ಡ್ ಈಕ್ವಿಟಿ ಶೇರ್ ಕ್ಯಾಪಿಟಲ್ 11 lakh 40 ಬೈ ಡಿಬೆಂಚರ್ ಹೋಲ್ಡರ್ಸ್ 60,000 ಯು ವಿಲ್ ರೈಟ್ ಇಟ್ ಇನ್ ದ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಕ್ರೆಡಿಟ್ ಸೈಡ್ ಯಾಕೆ ಫಸ್ಟ್ ಆ್ಯಂಡ್ ಥರ್ಡ್ ಎಂಟ್ರಿನಲ್ಲಿ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಅನ್ನೋದು ಕ್ರೆಡಿಟ್ ಆಗಿದೆ 2 capital ರಿಡಕ್ಷನ್ ಅಂತ ಬರ್ತಿದ್ರು ಸೊ ಕ್ರೆಡಿಟ್ ಸೈಡಲ್ಲಿ ಬೈ ಓಲ್ಡ್ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಬೈ ಡಿಬೆಂಚರ್ ಹೋಲ್ಡರ್ಸ್ ಬರಿಬೇಕು ಲಾಸ್ಟ್ ಎಂಟ್ರಿನಲ್ಲಿ ಕ್ಯಾಪಿಟಲ್ ರಿಡಕ್ಷನ್ ಡೆಬಿಟ್ ಆಗಿದೆ ಸೊ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಡೆಬಿಟ್ ಸೈಡ್ನಲ್ಲಿ 2 P&L account 2 goodwill 2 machinery ಬರೀತೀರ ಸೊ 2 P&L account 2 goodwill and 2 machinery ಅಮೌಂಟ್ ಆ್ಯಸ್ ಇಟ್ ಇಸ್ 9 lakh 70 2 lakhs and 30,000 9 lakh 70 2 lakh and 30,000 ಸೊ ಹಿಯರ್ ದಿಸ್ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಇಸ್ ಡನ್ ಸೊ ಐ ಹೋಪ್ ಯು ಹವ್ ಅಂಡರ್ಸ್ಟುಡ್ ಇಟ್ ವಿ ವಿಲ್ ಮೂವ್ ಆನ್ ಟು ರಿಕನ್ಸ್ಟ್ರಕ್ಟೆಡ್ ಬ್ಯಾಲೆನ್ಸ್ ಶೀಟ್ ರಿಕನ್ಸ್ಟ್ರಕ್ಟೆಡ್ ಬ್ಯಾಲೆನ್ಸ್ ಶೀಟ್ ಆಸ್ ಆನ್ 31st March 2021 ಸೊ ಈ ಅಡ್ಜಸ್ಟ್ಮೆಂಟ್ಸ್ ಎಲ್ಲ ಆದಮೇಲೆ ನಿಮ್ಮ ಬ್ಯಾಲೆನ್ಸ್ ಶೀಟ್ ಯಾವ ರೀತಿ ಚೇಂಜ್ ಆಗಿದೆ ಅಂತ ಸೊ ಓಲ್ಡ್ ಬ್ಯಾಲೆನ್ಸ್ ಶೀಟ್ ದ ಬ್ಯಾಲೆನ್ಸ್ ಶೀಟ್ ವಿಚ್ ಇಸ್ ಗಿವನ್ ಇನ್ ದ ಕ್ವೆಶನ್ ಅದನ್ನು ಮತ್ತು ಅಡ್ಜಸ್ಟ್ಮೆಂಟ್ಸನ್ನು ನೀವು ಗಮನದಲ್ಲಿ ಇಟ್ಕೊಂಡು ಇದನ್ನು ಮಾಡಬೇಕು ಸೊ ಹ್ಯಾವ್ ಎ ಲುಕ್ ಆಲ್ವೇಸ್ ರಿಮೆಂಬರ್ ದಟ್ ಯು ಶುಡ್ ಬಿ ಡೂಯಿಂಗ್ ವರ್ಟಿಕಲ್ ಬ್ಯಾಲೆನ್ಸ್ ಶೀಟ್ ಆ್ಯಂಡ್ ನಾಟ್ ಅ ರೆಗ್ಯುಲರ್ ಒನ್ ಸೊ ಈಕ್ವಿಟಿ ಆ್ಯಂಡ್ ಲಯಬಿಲಿಟೀಸ್ ಶೇರ್ ಹೋಲ್ಡರ್ಸ್ ಫಂಡ್ಸ್ ಇಶ್ಯೂಡ್ ಕ್ಯಾಪಿಟಲ್ನಲ್ಲಿ ಇದೇ ಫಾರ್ಮ್ಯಾಟ್ನಲ್ಲಿ ಇರುತ್ತೆ ನಿಮ್ಮ ವರ್ಟಿಕಲ್ ಬ್ಯಾಲೆನ್ಸ್ ಶೀಟ್ ಸೊ ಇಶ್ಯೂಡ್ ಕ್ಯಾಪಿಟಲ್ನಲ್ಲಿ 19,000 shares plus 1,000 shares ಸೊ ಹೌ ಡಿಡ್ ಯು ಗೆಟ್ ದಿಸ್ 19,000 shares ನೀವು ಫಸ್ಟ್ ಎಂಟ್ರಿನ ನೋಡಬಹುದು 19,000 shares of 40 rupees ಈಚ್ ಇರೋದು ನ್ಯೂ ಶೇರ್ ಕ್ಯಾಪಿಟಲ್ ಪ್ಲಸ್ 1,000 shares ನೀವು ಡಿಬೆಂಚರ್ ಹೋಲ್ಡರ್ಸ್ಗೆ ಇಶ್ಯೂ ಮಾಡಿದ್ದೀರಾ ಸೊ ಡಿಬೆಂಚರ್ ಹೋಲ್ಡರ್ಸ್ ನೀವಿನ್ನ ಹೊಸ ಬ್ಯಾಲೆನ್ಸ್ ಶೀಟಲ್ಲಿ ತೋರಿಸೋದೇ ಇಲ್ಲ ಯಾಕೆ ನಿಮ್ಮ ಡಿಬೆಂಚರ್ ಹೋಲ್ಡರ್ಸ್ಗೆ ಯು ಆರ್ ಗಿವಿಂಗ್ ದಮ್ ಈಕ್ವಿಟಿ ಶೇರ್ಸ್ ಓನ್ಲಿ ಸೊ ಈಕ್ವಿಟಿ ಶೇರ್ಸನ್ನೇ ತೋರಿಸೋದ್ರಿಂದ ನೀವು ಡಿಬೆಂಚರ್ ಹೋಲ್ಡರ್ಸ್ 1 lakh ಯು ವಿಲ್ ನಾಟ್ ಶೋ ಇಟ್ ಇನ್ ದ ಬ್ಯಾಲೆನ್ಸ್ ಶೀಟ್ ಬಿಕಾಸ್ ಯು ಆರ್ ಗಿವಿಂಗ್ ದಮ್ ಶೇರ್ಸ್ ಆ್ಯಂಡ್ ನಾವು ಯುವರ್ ಡಿಬೆಂಚರ್ ಹೋಲ್ಡರ್ಸ್ ಹ್ಯಾವ್ ಬಿಕಮ್ ಶೇರ್ ಹೋಲ್ಡರ್ಸ್ ಸೊ 1,000 shares of rupees 40 each ಅವ್ರಿಗೆ ಇಶ್ಯೂ ಮಾಡಿ ಅವ್ರನ್ನ ಸೆಟಲ್ ಮಾಡಿಬಿಟ್ಟಿದ್ದೀರಾ ಅವರ ಅಮೌಂಟನ್ನು ಓಕೆ ಸೊ ಹಾಗಾಗಿ ಡಿಬೆಂಚರ್ಸ್ನ ನೀವು ಹೊಸ ಬ್ಯಾಲೆನ್ಸ್ ಶೀಟಲ್ಲಿ ತೋರಿಸಲ್ಲ ಇನ್ಸ್ಟೆಡ್ ಅದನ್ನು ಶೇರ್ಸ್ ಅಂತ ತೋರಿಸ್ತೀರ ಸೊ 19,000 shares ಅನ್ನೋದು ನಿಮ್ಮ ಫಸ್ಟ್ ಎಂಟ್ರಿನಲ್ಲಿದೆ 2 new equity ಶೇರ್ ಕ್ಯಾಪಿಟಲ್ 19,000 shares of rupees 40 each ಅಂತ ಆ್ಯಂಡ್ ನಿಮ್ಮ ಥರ್ಡ್ ಎಂಟ್ರಿನಲ್ಲಿ ಹೊಸ ಈಕ್ವಿಟಿ ಶೇರ್ ಕ್ಯಾಪಿಟಲ್ ನೀವೇನು ಹೊಸ ಶೇರ್ಸ್ನ ಏನು ಇಶ್ಯೂ ಮಾಡಿದ್ರೆ ಡಿಬೆಂಚರ್ ಹೋಲ್ಡರ್ಸ್ಗೆ 1,000 shares ಇದೆ ಸೊ ಪುಟ್ ಟುಗೆದರ್ ದರ್ ಆರ್ 20,000 shares of rupees 40 each ಸೊ 8 lakhs ವಿಲ್ ಬಿ ಯುವರ್ ಇಶ್ಯೂಡ್ ಕ್ಯಾಪಿಟಲ್ ಐ ಹೋಪ್ ಯು ಹವ್ ಅಂಡರ್ಸ್ಟುಡ್ ದಿಸ್ ಶೇರ್ಸ್ ಪಾರ್ಟ್ ಆಫ್ ಇಟ್ ಸೊ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಯಾವುದೇ ಥರದ ರಿಸರ್ವ್ಸು ನಿಮ್ಮ ಹಳೆ ಬ್ಯಾಲೆನ್ಸ್ ಶೀಟ್ನಲ್ಲೂ ಇಲ್ಲ ಆಮೇಲೆ ಅಡ್ಜಸ್ಟ್ಮೆಂಟ್ಸಲ್ಲೂ ಬರಲಿಲ್ಲ ಸೊ ಹಾಗಾಗಿ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಇಸ್ ನಿಲ್ ಸೆಕ್ಯೂರ್ಡ್ ಲೋನ್ಸ್ ಆ್ಯಂಡ್ ಅನ್ಸೆಕ್ಯೂರ್ಡ್ ಲೋನ್ಸ್ ನಿಲ್ ಆ್ಯಕ್ಚುಲಿ ಡಿಬೆಂಚರ್ಸ್ ಇದ್ದಿದ್ರೆ ಸೆಕ್ಯೂರ್ಡ್ ಲೋನ್ ಕೆಳಗಡೆ ಬಂದಿರೋದು ಬಟ್ ಡಿಬೆಂಚರ್ಸ್ಗೆ ನಾವು ಶೇರ್ಸ್ ಇಶ್ಯೂ ಮಾಡಿರೋದ್ರಿಂದ ಡಿಬೆಂಚರ್ಸ್ನ ನಾವು ನಿಲ್ ಅಂತ ಅಂದರೆ ಸೆಕ್ಯೂರ್ಡ್ ಲೋನ್ಸ್ನ ನಾವು ನಿಲ್ ಅಂತ ಹಾಕ್ತಿದ್ದೀವಿ ಆ್ಯಂಡ್ ಬ್ಯಾಲೆನ್ಸ್ ಶೀಟ್ ನೀವು ಹಳೆ ಬ್ಯಾಲೆನ್ಸ್ ಶೀಟ್ ನೋಡಿದ್ರೆ ಯು ಹ್ಯಾಡ್ ಶೇರ್ಸ್ ಡಿಬೆಂಚರ್ಸ್ ಇಲ್ಲಿ ಡಿಬೆಂಚರ್ಸ್ಗೆ ಶೇರ್ಸ್ ಇಶ್ಯೂ ಮಾಡಿರೋದ್ರಿಂದ ಅವರು ಇಲ್ಲೇ ಬಂದರು ಆ್ಯಂಡ್ ಕ್ರೆಡಿಟರ್ಸ್ ಇವು ಮೂರೇ ಇದ್ದಿದ್ದು ಲಯಬಿಲಿಟೀಸ್ ಸೈಡಲ್ಲಿ ಸೊ ಕ್ರೆಡಿಟರ್ಸ್ನ ಯಾವುದೇ ರೀತಿಯ ಚೇಂಜಸ್ ಆಗಿಲ್ಲ ಕ್ರೆಡಿಟರ್ಸಲ್ಲಿ ಸೊ ಆ್ಯಸ್ ಇಟ್ ಇಸ್ 1 lakh ಅಂತ ಕರೆಂಟ್ ಲಯಬಿಲಿಟೀಸ್ ಕೆಳಗಡೆ ತೋರಿಸ್ತೀರ ಸೊ ಯುವರ್ ಟೋಟಲ್ ಅಸೆಟ್ಸ್ ನಾವ್ ಇಸ್ ಓನ್ಲಿ 9 lakh rupees ಸಾರಿ ಟೋಟಲ್ ಲಯಬಿಲಿಟೀಸ್ ಓನ್ಲಿ 9 lakhs ಅರ್ಲಿಯರ್ ಇನ್ ದ ಓಲ್ಡ್ ಬ್ಯಾಲೆನ್ಸ್ ಶೀಟ್ ಇಟ್ ವಾಸ್ 21 lakhs ನೌ ಇಟ್ಸ್ ಓನ್ಲಿ 9 lakh rupees
So here you can see the impact of your internal reconstruction. So asset side, as it is, you will write majority of the assets, land and buildings as it is old balance sheet in the hange barithira. Machinery matra 30,000 reduce agiradu. Nimma last entry nalli machinery 30,000 reduce agiradu. Ke 2 machinery anta barthirodrinda subtract maadkondidira. Furniture again as it is your writing. Stock and debtors as it is your writing. Okay, so land and buildings, machinery, furniture, stock and debtors, majority ellavu as it is barthidira. Machinery matra neevu 30,000 subtract maadkondidira. Okay, so you just have a look at the old balance sheet. Okay, you can see land and buildings, machinery, furniture, stock and debtors, goodwill and P&L account full sampurnavagi tegedak bidivi navu. So neevu last journal entry nalli goodwill and P&L account full amount na navu tegedu bitidivi balance sheet inda. So hagagi adu hotoyitu. So you will not show it in the new balance sheet anymore. So adike capital reduction account nalli iruvanta balance na idun write off madakke utilize madadu. So hagagi idanna neevu hosa balance sheet alli torsala. First 5 assets na matra torustira, machinery nal matra change irudu. 2,60,000 na 30,000 subtract agi 2,30,000 you are showing. So here we come to the end of first problem. Okay, I hope you have understood it. So it gets tallied, reconstructed balance sheet is done. Now let's move on to the second problem. Balance sheet of unsuccessful limited. They have given you the balance sheet, preference shares, equity shares, here do with that, creditors and bank overdraft there. Here you have preliminary expenses, P&L account and stuff, and goodwill. Now let's look at the adjustment. Company is to be reconstructed as follows. 10 rupees preference shares to be reduced to equal number of fully paid shares of 8 rupees each. So 10 rupees preference share na 8 rupees convert maartidira. So here you can see 10 rupees irodu preference share ge adna 8 rupees convert maartidira. So how do you write the entry? Old preference share capital account debtor 5000 into 10. Okay, so old preference share capital account debtor 5000 into 10. So new preference share capital 5000 into 8. Idu nimma adjustments alli bandittu. 8 rupees convert maadi anta, and remaining 2 rupees na andre 10 alli 8 hodre 2 rupees na neevu you are transferring it to capital reduction. Or 5000 into 10 50000, 5000 into 8 40000, 50 minus 40 10000 na neevu capital reduction ge haaktira. Okay, so preference shares, old preference shares 10 rupees iradana 8 rupees ka convert maartidira, 2 rupees reduce aayitu ivaga aa benefit na neevu capital reduction account ge transfer maartira. Okay, next equity shares of 10 each are supposed to be reduced to equal number of fully paid shares of 5 each. So equity shares nodi 5000 shares of 10 each ide. So 5000 shares of 10 each na neevu 5000 shares of rupees 5 each convert maadbeku. So old equity share capital 5000 into 10 to new equity share capital 5000 into 5. Okay, and remaining amount 50,000 minus 25,000, you will transfer this 25,000 to capital reduction. So 10 and 5 hodre 5 mikata. So 5000 into 5 will go to capital reduction account. Okay, so 10 rupai share na 5 rupai convert maartidira. So remaining amount you will show it in capital reduction account. So being conversion of equity shares of 10 each to equity shares of 5 each. Next, third adjustment, creditors agreed to forego 8,000 rupees. ಕ್ರೆಡಿಟರ್ಸ್ಗೆ ನೀವು 18,000 ಪೇ ಮಾಡಬೇಕು, ಬಟ್ ಅವ್ರು ಹೇಳ್ತಿದ್ದಾರೆ 10,000 ಪೇ ಮಾಡಿ ಸಾಕು, 8,000 ಬೇಡ ನೀವು ಕೊಡೋದು ಅಂತ. ದೇ ಆರ್ ಫೋರ್ ಗೋಯಿಂಗ್ 8,000, ಅಂದರೆ 8,000 ಕೊಡೋದು ಬೇಡ ಪರವಾಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅವರ ಕ್ಲೇಮ್ 8,000 ಕಮ್ಮಿ ಆಗಿದೆ. ಸೊ ಅದನ್ನು ನೀವು ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ಗೆ ಡೈರೆಕ್ಟ್ಲಿ ಟ್ರಾನ್ಸ್ಫರ್ ಮಾಡ್ತೀರಾ. ಕ್ರೆಡಿಟರ್ಸ್ ಅಕೌಂಟ್ ಡೆಟ್ ಟು ಕ್ಯಾಪಿಟಲ್ ರಿಡಕ್ಷನ್. ಸೊ ನಿಮ್ಗೆ ಏನೇ ಬೆನಿಫಿಟ್ ಆಗಿದ್ರು, ಲಯಬಿಲಿಟೀಸ್ ಲಯಬಿಲಿಟಿ ಕಮ್ಮಿ ಆಗೋದ್ರಿಂದ ಅಥವಾ ಅಸೆಟ್ ಜಾಸ್ತಿ ಆಗ್ತಿರೋದ್ರಿಂದ ಯಾವುದೇ ರೀತಿಯ ಬೆನಿಫಿಟ್ ಆಗಿದ್ರು ಅದನ್ನು ನೀವು ಕ್ಯಾಪಿಟಲ್ ರಿಡಕ್ಷನ್ಗೆ ಹಾಕ್ತಾ ಹೋಗ್ತೀರಾ. ಓಕೆ, ಸೊ ಕ್ರೆಡಿಟರ್ಸ್ ಅಕೌಂಟ್ ಡೆಟ್ ಟು ಕ್ಯಾಪಿಟಲ್ ರಿಡಕ್ಷನ್ 8,000, ಲಯಬಿಲಿಟಿ ಕಮ್ಮಿ ಆಗಿದೆ ಅಗೇನ್. ಸೊ ಇಟ್ಸ್ ಅ ಬೆನಿಫಿಟ್ ಬೀಯಿಂಗ್ ಕ್ಲೇಮ್ಸ್ ಆಫ್ ಕ್ರೆಡಿಟರ್ಸ್ ರೆಡ್ಯೂಸ್ಡ್. Then what is the fourth adjustment? The amount thus available was to be utilized to write off nominal assets and the balance if any to write off goodwill. So yella nominal assets like preliminary expenses, P&L account, idyaradu asset and balance en irutho adu goodwill na write off madakke utilize maartidra. Uldid yadu nominal assets alla, nominal assets andre assets which exist for namesake like preliminary expenses, P&L account and balance if any you will write off goodwill anta clear aagi helidare. Okay, so how much is preliminary expenses? 3000. P&L account is 2500. Remaining balance you will write off goodwill. Okay, so have a look. Capital reduction account nalli eshtu hana irutte? First entry nalli 10,000, second entry nalli 25,000, third entry nalli 8,000. So 10,000 plus 25,000 plus 8,000 muru sesidre 43,000 rupees ide. ಓಕೆ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ನಲ್ಲಿ. ಸೊ ಈ 43,000 ಫಸ್ಟ್ ಎಂಟ್ರಿ, ಸೆಕೆಂಡ್ ಎಂಟ್ರಿ ಆ್ಯಂಡ್ ಥರ್ಡ್ ಎಂಟ್ರಿನಲ್ಲಿ ಸೇರಿಸಿ ಅಷ್ಟಿರೋದು. ಟು ಕ್ಯಾಪಿಟಲ್ ರಿಡಕ್ಷನ್ ಅಂತ ಬರ್ತಿದ್ರಲ್ಲ ಆ ಅಮೌಂಟ್ ಸೇರಿಸಿ 43,000 ಇದೆ, ಅದನ್ನ ಇವಾಗ ಇಲ್ಲಿ ಡೆಬಿಟ್ ಮಾಡ್ತೀರಾ. ಸೊ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಇಟ್ಟ 43,000,
ಟು ಪಿ ಆ್ಯಂಡ್ ಎಲ್ ಅಕೌಂಟ್ ಬ್ಯಾಲೆನ್ಸ್ ಶೀಟ್ನಲ್ಲಿ ಇರುವಂತಹ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಪ್ರಿಲಿಮಿನರಿ ಎಕ್ಸ್ಪೆನ್ಸಸ್ನ ಟೋಟಲಿ ರೈಟ್ ಆಫ್ ಮಾಡ್ತೀರಾ, ಫುಲ್ ತೆಗ್ದು ಹಾಕ್ಬಿಡ್ತೀರಾ ಬ್ಯಾಲೆನ್ಸ್ ಶೀಟಿಂದ. ಸೊ 2,500 and 3,000 ಬ್ಯಾಲೆನ್ಸ್ ಅಮೌಂಟ್ನ ಗುಡ್ ವಿಲ್ ರೈಟ್ ಆಫ್ ಮಾಡೋಕ್ಕೆ ಯೂಸ್ ಮಾಡ್ತೀರಾ. ಸೊ ಬ್ಯಾಲೆನ್ಸ್ ಅಮೌಂಟ್ ಎಷ್ಟು? 43,000 - 2,500 - 3,000 37,500 ನೀವು ಗುಡ್ ವಿಲ್ ರೈಟ್ ಆಫ್ ಮಾಡೋಕ್ಕೆ ಯೂಸ್ ಮಾಡ್ತೀರಾ. ಸೊ ಯು ಕಾಲ್ ಇಟ್ ಬೀಯಿಂಗ್ ಯುಟಿಲೈಸೇಷನ್ ಆಫ್ ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ ಬ್ಯಾಲೆನ್ಸ್ ಇನ್ ರೈಟಿಂಗ್ ಆಫ್ ಪಿ ಎಂಡಲ್ ಅಕೌಂಟ್ ಗುಡ್ ವಿಲ್ ಆ್ಯಂಡ್ ಪ್ರಿಲಿಮಿನರಿ ಎಕ್ಸ್ಪೆನ್ಸಸ್. ಸೊ ಹಿಯರ್ ವಿ ಕಮ್ ಟು ದ ಎಂಡ್ ಆಫ್ ಜರ್ನಲ್ ಎಂಟ್ರೀಸ್. ಸೊ ಜರ್ನಲ್ ಎಂಟ್ರೀಸ್ ಮುಗಿತು, ಇರೋ ಎಲ್ಲ ಅಡ್ಜಸ್ಟ್ಮೆಂಟ್ಸ್ಗೂ ನಾವು ಜರ್ನಲ್ ಎಂಟ್ರೀಸ್ನ ಪಾಸ್ ಮಾಡಿದ್ದೀವಿ. ಪ್ರಿಫರೆನ್ಸ್ ಶೇರ್ಸ್ ರೆಡ್ಯೂಸ್ ಆಗಿರೋದು, ಇಕ್ವಿಟಿ ಶೇರ್ಸ್ ರೆಡ್ಯೂಸ್ ಆಗಿರೋದು, ಕ್ರೆಡಿಟರ್ಸ್ ಫೋರ್ ಗಾನ್ ಆ್ಯಂಡ್ ದ ಅಮೌಂಟ್ ಅವೈಲೇಬಲ್ ಯುಟಿಲೈಸ್ಡ್ ಟು ರೈಟ್ ಆಫ್ ನಾಮಿನಲ್ ಅಸೆಟ್ಸ್ ಆ್ಯಂಡ್ ಗುಡ್ ವಿಲ್ ವ್ಯಾಲ್ಯೂ. ಸೊ ಎಂಟ್ರೀಸ್ ಆಯಿತು, ನಾವು ವಿಲ್ ಗೋ ಟು ರಿಕನ್ಸ್ಟ್ರಕ್ಟೆಡ್ ಬ್ಯಾಲೆನ್ಸ್ ಶೀಟ್. ಸೊ ಆಲ್ವೇಸ್ ರಿಮೆಂಬರ್, ಯು ಶುಡ್ ಸಿ ದ ಓಲ್ಡ್ ಬ್ಯಾಲೆನ್ಸ್ ಶೀಟ್, ಯು ಶುಡ್ ಸಿ ದ ಅಡ್ಜಸ್ಟ್ಮೆಂಟ್ಸ್ ಆ್ಯಂಡ್ ದೆನ್ ಡೂ ದ ರಿಕನ್ಸ್ಟ್ರಕ್ಟೆಡ್ ಬ್ಯಾಲೆನ್ಸ್ ಶೀಟ್. ಸೊ ಓಲ್ಡ್ ಬ್ಯಾಲೆನ್ಸ್ ಶೀಟ್ನಲ್ಲಿ ಇರುವಂತಹ ಶೇರ್ಸು ಆ್ಯಂಡ್ ಇಕ್ವಿಟಿ ಶೇರ್ಸು ಇಲ್ಲಿ ಅಡ್ಜಸ್ಟ್ಮೆಂಟ್ಸಲ್ಲಿ ಚೇಂಜ್ ಆಗಿದೆ. ಇಟ್ ಇಸ್ 5,000 ಪ್ರಿಫರೆನ್ಸ್ ಶೇರ್ಸ್ ಆಫ್ 8 ಈಚ್ ಆ್ಯಂಡ್ 5,000 ಇಕ್ವಿಟಿ ಶೇರ್ಸ್ ಆಫ್ ರುಪೀಸ್ 5 ಈಚ್. ಸೊ ದ ಸೇಮ್ ಥಿಂಗ್ ಯು ವಿಲ್ ರೈಟ್ ಇನ್ ರಿಕನ್ಸ್ಟ್ರಕ್ಟೆಡ್ ಬ್ಯಾಲೆನ್ಸ್ ಶೀಟ್. ಸೊ ಶೇರ್ ಹೋಲ್ಡರ್ಸ್ ಫಂಡ್ಸ್ ಕೆಳಗಡೆ ಶೇರ್ ಕ್ಯಾಪಿಟಲ್ ಆ್ಯಂಡ್ ರಿಸರ್ವ್ಸ್ ಆ್ಯಂಡ್ ಸರ್ಪ್ಲಸ್ ಬರುತ್ತೆ. ಸೊ 5,000 ಪ್ರಿಫರೆನ್ಸ್ ಶೇರ್ಸ್ ಆಫ್ 8 ಈಚ್, 5,000 ಇಕ್ವಿಟಿ ಶೇರ್ಸ್ ಆಫ್ ರುಪೀಸ್ 5 ಈಚ್ನ ಬರೀತೀರಾ, ವಿಚ್ ಇಸ್ 40,000 and 25,000. ಸೊ ನಿಮ್ಮ ಫಸ್ಟ್ ಎಂಟ್ರಿನಲ್ಲಿ 2 ನ್ಯೂ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್, ನಿಮ್ಮ ಸೆಕೆಂಡ್ ಎಂಟ್ರಿನಲ್ಲಿ 2 ನ್ಯೂ ಇಕ್ವಿಟಿ ಶೇರ್ ಕ್ಯಾಪಿಟಲ್, ದ ಸೇಮ್ ಅಮೌಂಟ್ ಯು ವಿಲ್ ರೈಟ್ ಹಿಯರ್. ಓಕೆ, ದೆನ್ ಇನ್ ದ ಓಲ್ಡ್ ಬ್ಯಾಲೆನ್ಸ್ ಶೀಟ್ ಇಫ್ ಯು ಸಿ ಯು ಹ್ಯಾವ್ ಕ್ರೆಡಿಟರ್ಸ್. ಸೊ ಕ್ರೆಡಿಟರ್ಸ್ 18,000 ಇದೆ, ಅದರಲ್ಲಿ 8,000 ದೇ ಹ್ಯಾವ್ ಫೋರ್ ಗಾನ್. ಥರ್ಡ್ ಎಂಟ್ರಿನಲ್ಲಿ ನೀವು ನೋಡ್ಬೋದು 8,000 ದೇ ಹ್ಯಾವ್ ಫೋರ್ ಗಾನ್. ಸೊ 18,000 - 8,000 10,000 ಬರೆದ್ರೆ ಸಾಕು. ಬ್ಯಾಂಕ್ ಓವರ್ ಡ್ರಾಫ್ಟ್ ಇಸ್ ಅಗೇನ್ ಯುವರ್ ಕರೆಂಟ್ ಲಯಬಿಲಿಟಿ. ಸೊ ಇದರಲ್ಲಿ ಏನೂ ಅಡ್ಜಸ್ಟ್ಮೆಂಟ್ಸ್ ಇರಲಿಲ್ಲ ಬ್ಯಾಂಕ್ ಓವರ್ ಡ್ರಾಫ್ಟ್ ರಿಲೇಟೆಡ್. ಸೊ ಆ್ಯಸ್ ಇಟ್ ಇಸ್ ಬರೀತೀರಾ. ಬೇರೆ ಯಾವ ಡಿಬೆಂಚರ್ಸ್ ಆಗಲಿ, ಸೆಕ್ಯೂರ್ಡ್ ಲೋನ್ಸ್ ಆಗಲಿ, ಅನ್ಸೆಕ್ಯೂರ್ಡ್ ಲೋನ್ಸ್ ಆಗಲಿ ಯಾವುದೂ ಇಲ್ಲ. ಸೊ ಓನ್ಲಿ ಕ್ರೆಡಿಟರ್ಸ್ ಆ್ಯಂಡ್ ಬ್ಯಾಂಕ್ ಓವರ್ ಡ್ರಾಫ್ಟ್ ವಿಲ್ ಕಮ್ ಅಂಡರ್ ಯೋರ್ ಕರೆಂಟ್ ಲಯಬಿಲಿಟೀಸ್. ಸೊ ಹಿಯರ್ ಯು ಕ್ಯಾನ್ ಸಿ ಕ್ರೆಡಿಟರ್ಸ್ ಆ್ಯಂಡ್ ಬ್ಯಾಂಕ್ ಓವರ್ ಡ್ರಾಫ್ಟ್ ಮಾತ್ರ ಬರೀತೀರಾ, ಸೆಕ್ಯೂರ್ಡ್ ಲೋನ್ಸ್ ಅನ್ಸೆಕ್ಯೂರ್ಡ್ ಲೋನ್ಸ್ ಎಲ್ಲ ನಿಲ್ ಹಾಕಿದ್ದೀರಾ. ಸೊ ಕ್ರೆಡಿಟರ್ಸ್ 18,000 - 8,000 ಫೋರ್ ಗಾನ್. ಸೊ 10,000 ಮಾತ್ರ ಬರುತ್ತೆ. ಬ್ಯಾಂಕ್ ಓವರ್ ಡ್ರಾಫ್ಟ್ ರಿಲೇಟೆಡ್ ಯಾವುದೇ ರೀತಿಯ ಅಡ್ಜಸ್ಟ್ಮೆಂಟ್ಸ್ ಇಲ್ಲ. ಸೊ ಆ್ಯಸ್ ಇಟ್ ಇಸ್ ಓಲ್ಡ್ ಬ್ಯಾಲೆನ್ಸ್ ಶೀಟಿಂದ ಹಾಗೆ ಬರ್ಕೊಳ್ತೀರಾ. ಸೊ ಯುವರ್ ಟೋಟಲ್ ಅಸೆಟ್ಸ್ ಇಸ್ 95,000 ನೌ, ದಟ್ ಇಸ್ ಯುವರ್ ಟೋಟಲ್ ಲಯಬಿಲಿಟಿ. ನಾವು ಹ್ಯಾವ್ ಅ ಲುಕ್ ಅಟ್ ದಿ ಅಸೆಟ್ ಸೈಡ್. ಅಸೆಟ್ ಸೈಡಲ್ಲಿ ಫಸ್ಟ್ ಅಸೆಟ್ ವಾಸ್ ಗುಡ್ ವಿಲ್, 1 lakh ಇತ್ತು ಓಲ್ಡ್ ಬ್ಯಾಲೆನ್ಸ್ ಶೀಟಲ್ಲಿ. 37,500 ಇಸ್ ರಿಟನ್ ಡೌನ್, ಅಂದರೆ ನಿಮ್ಮ ಫೋರ್ತ್ ಎಂಟ್ರಿನಲ್ಲಿ, ಲಾಸ್ಟ್ ಎಂಟ್ರಿನಲ್ಲಿ 2 ಗುಡ್ ವಿಲ್ 37,500 ಬರೆದಿದ್ದೀವಿ. ಸೊ ಅದನ್ನು ಸಬ್ಟ್ರಾಕ್ಟ್ ಮಾಡಿಕೊಂಡು 62,500 ಮಾತ್ರ ತೋರಿಸ್ತೀರ ಬ್ಯಾಲೆನ್ಸ್ ಶೀಟಲ್ಲಿ. ಉಳಿದಿದ್ದ ಎಲ್ಲ ಅಸೆಟ್ಸು ಆ್ಯಸ್ ಇಟ್ ಇಸ್ ಹಳೆ ಬ್ಯಾಲೆನ್ಸ್ ಶೀಟಿಂದ ಕಾಪಿ ಮಾಡ್ತೀರಾ. ಬಿಲ್ಡಿಂಗ್ಸ್, ಪ್ಲ್ಯಾಂಟ್ ಅಂಡರ್ ನಾನ್ ಕರೆಂಟ್ ಅಸೆಟ್ಸ್ ಅಥವಾ ಫಿಕ್ಸ್ಡ್ ಅಸೆಟ್ಸ್. ಸೊ ನಾನ್ ಕರೆಂಟ್ ಅಸೆಟ್ಸ್ ಅಂದರೆ ವಿಚ್ ಇಸ್ ನಥಿಂಗ್ ಬಟ್ ಫಿಕ್ಸ್ಡ್ ಅಸೆಟ್ಸ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ಸ್. ಸೊ ನಾನ್ ಕರೆಂಟ್ ಅಸೆಟ್ಸ್ ಕೆಳಗಡೆ ಬಿಲ್ಡಿಂಗ್ಸ್ ಆ್ಯಂಡ್ ಪ್ಲ್ಯಾಂಟ್ ಆ್ಯಸ್ ಇಟ್ ಇಸ್ ಓಲ್ಡ್ ಬ್ಯಾಲೆನ್ಸ್ ಶೀಟ್ನಲ್ಲಿ ಇರೋ ಅಮೌಂಟ್ನ ಬರೀತೀರಾ. ಕರೆಂಟ್ ಅಸೆಟ್ಸ್ ಕೆಳಗಡೆ ಸ್ಟಾಕ್ ಡೇಟರ್ಸ್ ಇನ್ ಕ್ಯಾಶ್ ಆ್ಯಸ್ ಇಟ್ ಇಸ್ ಓಲ್ಡ್ ಬ್ಯಾಲೆನ್ಸ್ ಶೀಟ್ನಲ್ಲಿ ಇರುವಂತಹ ಅಮೌಂಟ್ ಬರೀತೀರಾ. ಬಿಕಾಸ್ ಯಾವುದರಲ್ಲೂ ಯಾವುದೇ ರೀತಿಯ ಅಡ್ಜಸ್ಟ್ಮೆಂಟ್ಸು ಇಲ್ಲ, ಇದಿಷ್ಟಕ್ಕೂ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಅಡ್ಜಸ್ಟ್ಮೆಂಟ್ಸ್ ಇಲ್ಲದೆ ಇರೋದ್ರಿಂದ. ಸೊ ಆ್ಯಸ್ ಇಟ್ ಇಸ್ ಓಲ್ಡ್ ಬ್ಯಾಲೆನ್ಸ್ ಶೀಟಿಂದ ಇದಿಷ್ಟು ಕಾಪಿ ಮಾಡ್ತಿದ್ದೀರಾ. ಓನ್ಲಿ ಗುಡ್ ವಿಲ್ ಯು ಆರ್ ರೆಡ್ಯೂಸಿಂಗ್ ಇಟ್ ಬೈ 37,500 ಬಿಕಾಸ್ ದಿಸ್ ಅಮೌಂಟ್ ವಾಸ್ ದೇರ್ ಇನ್ ದ ಲಾಸ್ಟ್ ಎಂಟ್ರಿ. ಕ್ಯಾಪಿಟಲ್ ರಿಡಕ್ಷನ್ ಅಕೌಂಟ್ನಲ್ಲಿ ಉಳಿದಂತಹ ಬ್ಯಾಲೆನ್ಸ್ನಲ್ಲಿ ನಾವು ಗುಡ್ ವಿಲ್ನ ರೈಟ್ ಆಫ್ ಮಾಡಿದ್ದೀವಿ. ಸೊ ಹಾಗಾಗಿ ಆ ಅಮೌಂಟ್ನ ಮಾತ್ರ ತೆಗೆದು ಬರೀತೀರಾ ಗುಡ್ವಿಲ್ನ. ಪ್ರಿಲಿಮಿನರಿ ಎಕ್ಸ್ಪೆನ್ಸಸ್ ಆ್ಯಂಡ್ ಪಿ ಎಂಡ್ ಎಲ್ ಅಕೌಂಟ್ ಆರ್ ಟೋಟಲಿ ರಿಟನ್ ಆಫ್. ಸೊ ಅದನ್ನು ಎಲ್ಲೂ ಮೆನ್ಷನೇ ಮಾಡೋದಿಲ್ಲ. ಸೊ ಇಫ್ ಯು ಸಿ ಯುವರ್ ಬ್ಯಾಲೆನ್ಸ್ ಶೀಟ್ ಇಸ್ ಟ್ಯಾಲಿಂಗ್. ಸೊ ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ದಿಸ್ ಪರ್ಟಿಕ್ಯುಲರ್ ಪ್ರಾಬ್ಲಮ್. ಹಿಯರ್ ವಿ ಕಮ್ ಟು ದ ಎಂಡ್ ಆಫ್ ದಿಸ್ ಸೆಷನ್. ಥ್ಯಾಂಕ್ ಯು ಸೋ ಮಚ್.